ಆನಂದ ಆನಂದ ಯಾವನಲೇ? ಇಲ್ಲೇ ಇದೆಯಾ? ನೀ ಕೊಟ್ಟೇಟಂತೂ ಪರಮಾನಂದ. ನಿನ್ನ ಹೆಸರು ಹೇಳ್ತಿದ್ರೆ ಆನಂದ, ಬೆಳಗ್ಗೆ ನಿನ್ನ ಮುಖ ನೋಡಿದ್ರೆ ಆನಂದ. ಮುಂದೆ ಹುಟ್ಟೋ ಮಕ್ಕಳಿಗೆಲ್ಲ ನಿನ್ನ ಹೆಸರೇ ಇಡಬೇಕಂತ ನನ್ನ ಡೈರಿನಲ್ಲಿ ಬರೆದಿಟ್ಕೊಂಡು ಬಿಟ್ಟಿದ್ದೀನಿ. ಒಳ್ಳೆ ಕೆಲಸ ಮಾಡಿದೆ. ಈಗೇನು ನನ್ನ ಮುಖ ನೋಡ್ಕೊಂಡು ಹೋಗಕ್ ಬಂದ್ರಾ? ಇಲ್ಲ, ನೋಡ್ಕೊಂಡು ಹೋಗ್ ಬಂದಿಲ್ಲ, ಕರ್ಕೊಂಡು ಹೋಗ್ ಬಂದಿದ್ದೀವಿ. ನೀನು ತುಂಬಾ ಅದೃಷ್ಟವಂತಪ್ಪ. ಅದಕ್ಕೆ ಅಲ್ವಾ ಇಲ್ಲಿ ಬೆವರು ಸುರಿಸ್ಕೊಂಡು ಕೆಲಸ ಮಾಡ್ತಿರೋದು. ಇನ್ಮೇಲೇನು ಹಿಂಗ್ ಬೆವರು ಸುರಿಸಿ ಮಾಡೋಂತ ಕೆಲಸನೇ ಇಲ್ಲ ಗೊತ್ತಾ? ನಮ್ ಚಿಕ್ಕಮ್ಮವ್ರನ್ನ ಬೈದಲ್ಲ, ಅವಾಗ್ಲೇ ನಿನ್ನ ಕಷ್ಟಗಳೆಲ್ಲ ಕರಗಿ ಅದೃಷ್ಟ ಕುದುರೆ ಬಿಟ್ಟು ಜಗಳ ಆಡಿದ್ದನ್ನು ಮರೆತು ಕ್ಷಮಿಸ್ಬಿಡಿ ಅಂತ ಹೇಳಿ ಕಳಿಸಿದಾಳ. ಹೋಗಿ ಕ್ಷಮಿಸಿದೀನಿ ಅಂತ ಹೇಳು. ಅದಲ್ಲ ಗುರು, ನಿನ್ನನ್ನು ಕೆಲ್ಸಕ್ಕೆ ಇಟ್ಕೊಂಡು ದಿನಕ್ಕೆ 2 ಹೊತ್ತು ಮಾಂಸದ ಊಟ ಹಾಕಿ ತಿಂಗಳಿಗೆ 1000 ರೂಪಾಯಿ ಸಂಬಳ ಕೊಡ್ತೀವಂತ ಹೇಳಿ ಕಳಿಸಿದ್ದಾರೆ. ಯಾಕೆ? ಅವಮಾನ ಮಾಡಿದ್ದಕ್ಕ? ಹಂಗಲ್ಲ, ಯಾರಾದ್ರೂ ಎದುರು ಜವಾಬ್ ಕೊಟ್ರೆ ಅವ್ರು ಜಾಸ್ತಿ ಸಂಬಳ ಕೊಟ್ಟು ಕೆಲಸಕ್ಕೆ ಇಟ್ಟುಗಳದ್ ನಮ್ಮ ಅಮ್ಮ ಸ್ವಭಾವ. ಕೆಲಸ ಏನು ಕಷ್ಟ ಇಲ್ಲಪ್ಪ. ನೀನು ಕ್ಲೀನ್ ಆಗಿ ತಲೆ ಬೋಳಿಸ್ಕೊಂಡು ಮೇಲೆ ಒಂದು ಬಟ್ಟೆ ಇಲ್ಲದೆ ಒಂದೇ ಒಂದು ಲುಂಗಿ ಸುತ್ಕೊಂಡು ಅಮ್ಮ ಅವ್ರ ಕುದುರೆಗೆ ಮೇವ್ ಹಾಕೋದು, ಮಾಲಿಶ್ ಮಾಡೋದು, ಬೆಳಿಗ್ಗೆ ಸಾಯಂಕಾಲ ಬಾಗಿಲ ಹತ್ರ ನಿಂತ್ಕೊಂಡು ಅಮ್ಮ ಅವ್ರಿಗೆ ತಲೆ ಬಗ್ಗೆ ನಮಸ್ಕಾರ ಮಾಡೋದು ಅಷ್ಟೇ. ಓಹೋ, ಹಾಗೋ ಸಮಾಚಾರ. ನಿಮ್ಮ ಅಮ್ಮ ಅವರು ನನಗೆ ಎಷ್ಟು ಕೊಡ್ತೀನಿ ಅಂದ್ರು ಸಂಬಳನ? ಹೇಳಿದ್ನಲ್ಲಪ್ಪ, ದಿನಕ್ಕೆ 2 ಹೊತ್ತು ಮಾಂಸದ ಊಟ, ತಿಂಗಳಿಗೆ 1000 ರೂಪಾಯಿ ಸಂಬಳ ಅಂತ. ಈ ಕಾಲದಲ್ಲಿ ಯಾರು ಕೊಡ್ತಾರೆ ಹೇಳು? ನಾನು ಕೊಡ್ತೀನಿ. ಹೋಗಿ ಹೇಳು ನಿಮ್ಮ ಅಮ್ಮ ಅವರೇ ಬಂದು ನನ್ನ ಹತ್ರ ಕೆಲಸ ಮಾಡ್ಲಿ, ದಿನಕ್ಕೆ 4 ಸಾರಿ ಮಾಂಸದ ಊಟ ಹಾಕಿ ತಿಂಗಳಿಗೆ 2000 ರೂಪಾಯಿ ಸಂಬಳ ಕೊಡ್ತೀನಿ. ಅವ್ರು ಬಂದು ನಿನ್ನ ಹತ್ರ ಕೆಲಸ ಮಾಡ್ಬೇಕಾ? ಜಾಸ್ತಿ ಕಷ್ಟದ ಕೆಲಸ ಏನು ಇಲ್ಲಪ್ಪ. ಕ್ಲೀನ್ ಆಗಿ ತಲೆ ಬೋಳಿಸ್ಕೊಂಡು ಮೇಲ್ ಬಟ್ಟೆ ಇಲ್ದೆ ಬರೀ ಒಂದ್ ಲಂಗ ಉಟ್ಕೊಂಡು ದಿನಾ ನನ್ನ ಮೈಗೆ ಎಣ್ಣೆ ಹಚ್ಚಿ ಮಾಲಿಶ್ ಮಾಡೋದು, ಸ್ನಾನ ಮಾಡಿಸೋದು, ಮಾಲಿಶ್ ಮಾಡೋದು, ಸ್ನಾನ ಮಾಡಿಸೋದು ಅಷ್ಟೇ. ಏನು, ನನಗೆ 2000 ರೂಪಾಯಿ ಸಂಬಳ ಕೊಡ್ತಾನಂತ ಅವನು? ಹೌದು ಅಮ್ಮವ್ರೆ, ನೀವೇ ತಲೆ ಬೋಳಿಸ್ಕೊಂಡು ಮೈ ಮೇಲೆ ಬಟ್ಟೆನೇ ಇಲ್ದಂಗೆ ಒಂದೇ ಒಂದ್ ಲಂಗ ಹಾಕೊಂಡು ದಿನೋನು ಮೈಗೆ ಎಣ್ಣೆ ಹಚ್ಚಿ ಮಾಲಿಶ್ ಮಾಡ್ಬೇಕಂತ. ಅಯ್ಯೋ, ಇದನ್ನೆಲ್ಲ ಯಜಮಾನ್ರಿಗೆ ಹೇಳಿದೆ ಅಮ್ಮ ಅವ್ರೆ. ಆ ರಾಸ್ಕಲ್ಗೆ ಕೈ ಕಾಲು ಮುರಿಸಿ ಮಾಲಂಗಿ ಮಡುವಿಗೆ ಹಾಕ್ಸ್ಬಿಡ್ತೀನಂತ ಯಜಮಾನ್ರು ರೆಡಿಯಾಗಿ ಹೊರಟಿದ್ದಾರೆ. ಬೇಡ, ಇದ್ರಲ್ಲಿ ಯಾರು ಮಧ್ಯೆ ಬರೋದು ನನಗೆ ಇಷ್ಟ ಇಲ್ಲ. ಈಗ್ಲೇ ಹೋಗಿ ಡ್ಯಾಡಿಗೆ ಹೇಳು, ಅವನಿಗೆ ಸರಿಯಾಗಿ ಬುದ್ಧಿ ಕಲ್ಸಿ ನನ್ನ ಸೈಡ್ ನಾನೇ ತೀರ್ಸ್ಕೊತೀನಿ. ಆಯ್ತು ಅಮ್ಮ. ಹೋಗಿ. ಅಯ್ಯೋ.